ನಾನು ಹೋಗಲಾರದೆ ಬಿಡಲಾರನು. ಎನ್ನ ಮಾತನ್ನು ಮೀರಿ ಹೋಗುವೆಯಾ? ಹಾಗಾದ್ರೆ ಹೇಳುವೆನು ಕೇಳು. ಅದು ಏನು ಚೆನ್ನಾಗಿ ಹೇಳು. ಪತಿಯೇ ನಿನ್ನ ಪಟ್ಟದ ರಾಣಿ ನಾನು, ಕೈ ಹಿಡಿದ ಸಹಧರ್ಮಿಣಿ, ಸುಖ ದುಃಖದಿ ಸಮಭಾಗಣೆ. ಪ್ರಾಣೇಶ್ವರಿ, ಅಘೋರದೇಶ್ವರ, ರತೀಶ್ವರಿ, ಪತಿಯೇ ನಿನ್ನ ಪಟ್ಟದ ರಾಣಿ ನಾನು, ಕೈ ಹಿಡಿದ ಸಹಧರ್ಮಿಣಿ, ಸುಖ ದುಃಖದ ಸಮಭಾಗಣೆ. ಪತಿಯೇ ಚೆನ್ನಾಗಿ ಹೇಳು. ಯೋಗೇಶ್ವರ, ಚೆನ್ನಾಗಿ ಲಾಲಿಸು. ಲಂಕಾಧೀಶ್ವರ, ಓ ಪ್ರಾಣೇಶ್ವರ, ಎನ್ನಯ ಪಾಲಿಗೆ ನೀ ಪರಮೇಶ್ವರ. ಚೆನ್ನಾಗಿ ಹೇಳು. ಲಂಕಾಧೀಶ್ವರ, ಓ ಪ್ರಾಣೇಶ್ವರ, ಎನ್ನಯ ಪಾಲಿಗೆ ನೀ ಪರಮೇಶ್ವರ. ಸತಿಯರ ಮಾತಿನ ತಿಳಿಸೋ ವಿವರ, ಸತಿಯಳ ಮಾತಿನ ತಿಳಿಸೋ ವಿವರ, ತಿಳಿಸಲು ನಿನ್ನಗೆ ಏತಕ್ಕೆ ಬೇಸರ, ತಿಳಿಸಲು ನಿನ್ನಗೆ ಏತಕ್ಕೆ ಬೇಸರ. ಪತಿಯೇ ನಿನ್ನ ಪಟ್ಟದ ರಾಣಿ ನಾನು, ಕೈ ಹಿಡಿದ ಸಹಧರ್ಮಿಣಿ, ಸುಖ ದುಃಖದಿ ಸಮಭಾಗಣೆ. ಅಹೋ ಎನ್ನ ಪ್ರಾಣಕಾಂತನೇ, ಪ್ರಾಣಕಾಂತೆ. ಲಂಕಾಧೀಶ್ವರ, ನೀ ಎನ್ನ ಪ್ರಾಣೇಶ್ವರ. ಹೌದು ಕಾಂತೆ, ಇಲ್ಲ ಬಂದವರಾರು. ಅಹೋರ್ಲೇಶ್ವರ, ಆಕೆ ಹೃದಯೇಶ್ವರಿ. ಅಶೋಕ ವನಕ್ಕೆ ತೆರಳಿ ರಾಮನ ಸತಿಯಾದ ಸೀತಾ ಮಾತೆಯನ್ನು ಎಳೆದು ತರುವೆನೆಂದು ನುಡಿದೆಯಲ್ಲ. ಹೌದು ಕಾಂತೆ. ಬೇಡ ಬೇಡ ಕಾಂತ, ಈ ದುಷ್ಟ ಕಾರ್ಯವನ್ನು ನೀನು ಮಾಡಿದೆಯಾದರೆ ನಮಗೆ ಉಳಿಗಾಲವಿಲ್ಲ. ನಿನಗೆ ಕರಮುಗಿದು ಸೆರಗೊಟ್ಟಿ ಬೇಡಿಕೊಳ್ಳುವೆನು. ಸೀತಾ ಮಾತೆಯ ಮೇಲಿರುವ ಮೋಹವನ್ನು ಬಿಟ್ಟು ಬಿಡು ನನ್ನ ಬುದ್ಧಿ ಸಂಪನ್ನ. ಒಳಗೊಳಗೆರಲಿ ನಾರದೆ. ಇವಳಾಡಿದ ಮಾತುಗಳನ್ನು ಕೇಳಿದೆಯಾ? ಬೆಟ್ಟಕ್ಕೆ ಸುನಕರು ಒದರಿ ಹೊಟ್ಟೆ ಉಪ್ಪಿ ಸತ್ತಂತೆ ಈ ಭ್ರಷ್ಟ ಗುಂಡೆಯ ಮಾತು ಲೆಕ್ಕಿಸುವವರಾರು. ಹೇ ಸುಂದರಿ, ಅಹೋ ಸುಂದರ, ಜಡ ಜಾಕ್ಷಿಯಲಾದ ಸೀತೆಯ ಮೇಲೆ ಹತ್ತಿದವಳೇ ಹೇಗೆ? ಅದೇ ಮಡದಿಮಣಿ ಅವಳ ಪತಿಯಾದ ರಾಮನು ಉನ್ನತ ಕಕ್ಕುತವನ್ನು ಮಾಡಿದನ. ಅಡಿಗಡಿಗೆ ಅವನ ಸರಕ್ಕಿದರ ಬಳಿರ್ಯ ಅವನ ಕಡೆಯಿಂದ ಕಷ್ಟಪಟ್ಟಿರುವುದು ನನಗೆ ಗೊತ್ತು. ಎನ್ನ ಕರದೋಹ ರಾಮ ಲಕ್ಷ್ಮಣನ ಸಲಗಿದರೆ